ಸತ್ಯನಾರಾಯಣ ಸ್ವಾಮಿ ವ್ರತ, ವರಮಹಾಲಕ್ಷ್ಮಿ, ಮಂಗಳಗೌರಿ, ಸ್ವರ್ಣಗೌರಿ ಈ ರೀತಿ ಹಲವಾರು ವ್ರತಗಳನ್ನು ಮಾಡುವಾಗ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ಪೂಜೆ ಮಾಡ್ತೇವೆ. ಅಲ್ಲಿ ಆ ಪುಷ್ಪಗಳ ಹೆಸರನ್ನ ಸಂಸ್ಕೃತದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಆ ಪೈಕಿ ಕೆಲವು ಪುಷ್ಪಗಳ ಸಂಸ್ಕೃತ ಪದಕ್ಕೆ ಕನ್ನಡದಲ್ಲಿ ಏನ್ ಹೇಳ್ತಾರೆ ಅಂತ ನೋಡೋಣ. ಪದ್ಮ ಪುಷ್ಪ, ತಾವರೆ, ಕುಮುದ ಪುಷ್ಪ, ನೈದಿಲೆ, ಮಲ್ಲಿಕಾ ಪುಷ್ಪ, ಮಲ್ಲಿಗೆ, ಜಾತಿ ಪುಷ್ಪ, ಜಾಜಿ, ನಂದಾವರ್ತಿ ಪುಷ್ಪ, ನಂದಿ ಬಟ್ಲು, ಪಾರಿಜಾತ ಪುಷ್ಪ, ಪಾರಿಜಾತ, ಪ್ರಿಯದರ್ಶ ಪುಷ್ಪ, ಕನಕಾಂಬರ, ಪಾಟಲ ಪುಷ್ಪ, ಗುಲಾಬಿ ಹೂ, ಹೇಮ ಪುಷ್ಪ, ಬಟನ್ ರೋಸ್, ಕಲ್ಹಾರ ಪುಷ್ಪ, ಬಿಳಿ ರೋಸ್, ಸೇವಂತಿಕಾ ಪುಷ್ಪ, ಸೇವಂತಿಗೆ, ಜಪಾಕುಸುಮ ಪುಷ್ಪ, ದಾಸವಾಳ, ಪೀತಜಾಪ ಪುಷ್ಪ, ಹಳದಿ ದಾಸವಾಳ, ಕುಂದಜಾಪ ಪುಷ್ಪ, ಬಿಳಿ ದಾಸವಾಳ, ರುದ್ರ ಪುಷ್ಪ, ಕೆಂಪು ದಾಸವಾಳ, ಗಂಧರಾಜ ಪುಷ್ಪ, ಸುಗಂಧರಾಜ, ಅಶೋಕ ಪುಷ್ಪ, ಕೇಪಳ ಹೂ, ಬ್ರಹ್ಮಾಂಡ ಪುಷ್ಪ, ಕಾಸ್ಮೋಸ್ ಹೂ, ಸದಾ ಪುಷ್ಪ, ನಿತ್ಯ ಪುಷ್ಪ, ನಿತ್ಯ ಪುಷ್ಪ, ಬಿಳಿ ಸದಾ ಪುಷ್ಪ, ಕರ್ಣಕುಂಡಲ ಪುಷ್ಪ, ಗೌರಿ ಹೂ, ರಕ್ತ ಪುಷ್ಪ, ಕೆಂಪು ಗಣಗಲೆ, ಶತಕುಂಭ ಪುಷ್ಪ, ಪಿಂಕ್ ಗಣಗಲೆ, ಅಶ್ವಮಾಲಾ ಪುಷ್ಪ, ಬಿಳಿ ಗಣಗಲೆ, ಅಗ್ನಿಶಿಖಾ ಪುಷ್ಪ, ಅಕ್ಕ ತಂಗಿ ಹೂ, ಮಂದಾರ ಪುಷ್ಪ, ಮಂದಾರ, ನಾಗಕೇಸರಿ ಪುಷ್ಪ, ನಾಗಲಿಂಗ, ಸೌಗಂಧಿಕಾ ಪುಷ್ಪ, ಸುಗಂಧಿನಿ, ದ್ರೋಣ ಪುಷ್ಪ, ತುಂಬೆ, ಕರವೀರ ಪುಷ್ಪ, ಹಳದಿ ಕರವೀರ, ಸೂರ್ಯಶಿಖರ ಪುಷ್ಪ, ಬಿಳಿ ಕರವೀರ, ಗಿರಿಕರ್ಣಿಕಾ ಪುಷ್ಪ, ನೀಲಿ ಶಂಖ ಪುಷ್ಪ, ಧೂಮ್ರಕರ್ಣಿಕಾ ಪುಷ್ಪ, ಬೂದು ಶಂಖ ಪುಷ್ಪ, ಶ್ವೇತಗವಾಕ್ಷ, ಬಿಳಿ ಶಂಖ, ವಕುಳ ಪುಷ್ಪ, ರಂಜೆ, ಚಂಪಕ ಪುಷ್ಪ, ಸಂಪಿಗೆ, ಕದಂಬ ಪುಷ್ಪ, ಕದಂಬ, ಕೇತಕಿ ಪುಷ್ಪ, ತಾಳೆ, ಅರ್ಕ ಪುಷ್ಪ. ಎಕ್ಕದ ಹೂ. ಸಂಸ್ಕೃತ ಮತ್ತು ನಮ್ಮ ಕನ್ನಡದಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಹೂಗಳ ಹೆಸರು. ವ್ರತ, ಪೂಜೆ ಪುನಸ್ಕಾರ ಮಾಡೋ ನಿಮ್ಮ ಆಪ್ತರಿಗೆ ಇದನ್ನ ಶೇರ್ ಮಾಡಲು ಮರಿಬೇಡಿ.